ನನ್ನ ಹೆಸರು ಶ್ಯಾಮ್ ಸುಂದರ್ ಅಂತ. ಗೆಲ್ಬಿಲ್ಕೋಟೆ ಗ್ರಾಮ, ಅಣಬೆ ಪಂಚಾಯತಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಡಿಸ್ಟಿಕ್ಕು. ನನಗೆ ಅಗ್ರಿಕಲ್ಚರಿಂದ ತುಂಬ ಇಷ್ಟ, ಯಾಕಂದರೆ ನಾನು ಮೊದಲಿಂದನೂ ಗ್ರೀಕ್ ರೈತಾಪಿ ಕುಟುಂಬದಲ್ಲಿ ಬಂದಿರೋದ್ರಿಂದ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಹಸು ಸಾಕಾಣಿಕೆ ಆಗಿರ್ಬೋದು, ಮತ್ತು ಹೊಲದಲ್ಲಿ ಕೆಲಸ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನನಗೀಗೂ ಕೂಡ ಅಗ್ರಿಕಲ್ಚರ್ ತುಂಬ ಇಷ್ಟ. ನಾನು ಈಗ BBA ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಯಲಂಕ ಕಾಲೇಜಲ್ಲಿ BBA ಕಂಪ್ಲೀಟ್ ಆಗಿದೆ. ಮತ್ತು ನಾನು ಇವಾಗ ಕೆಲಸ ಕೂಡ ಹುಡ್ತಾ ಇದ್ದೀನಿ. ನನಗೆ ಕೆಲಸದ ಜೊತೆಯಲ್ಲಿ ಅಗ್ರಿಕಲ್ಚರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ತುಂಬ ಇಷ್ಟ. ಸೊ ಆದ್ದರಿಂದ ನನಗೆ ಗಿಡಗಳು ಅಂದ್ರೂ ಇಷ್ಟ. ಮನೆಯಲ್ಲಿ ಫ್ಯಾಮಿಲಿ ಅವರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಅಗ್ರಿಕಲ್ಚರ್ ಕೆಲಸನೇ ಮಾಡೋದು. ಆದ್ದರಿಂದ ಇವಾಗಲೇ 200-300 ಗಿಡ ಪ್ಲ್ಯಾಂಟೇಷನ್ ಕೂಡ ಮಾಡಿದ್ದೀವಿ. ಮುಂದಿನ ವರ್ಷದಿಂದ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಗಿಡ ತಂದು ಬೆಳೆಸಬೇಕು ಅನ್ನೋದು ನನ್ನ ಆಸೆ. ನಾವು ಟೀ ಕುಡ್ಡು, ರೆಡ್ ಸ್ಯಾಂಡಲ್ಲು ಮತ್ತು ರೋಸ್ ವುಡ್, ಸೂರಜ್ ಸರ್ ಅಂತ ಅವರು ಕಾಂಟ್ಯಾಕ್ಟ್ ಆಗಿ ಅವರಿಂದ ನಾವು ಗಿಡ ತೊಗೊಂಡು. ಸೊ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅವರು, ನಾನು ಏನು ಕೇಳಿದ್ರು ಎಲ್ಲ ಆನ್ಸರ್ ಮಾಡಿದ್ರು. ಮತ್ತು ನಂಗೆ ಡೌಟ್ ಇತ್ತು ಯಾವ ಪ್ಲ್ಯಾಂಟೇಷನ್ ಯಾವ ಗಿಡ ತಂದು ಹೇಳಿದ್ರೆ ಒಳ್ಳೆಯದು ಅಂತ ಹೇಳಿದಕ್ಕೆ ಅವರು ಎಕ್ಸ್ಪರ್ಟಿಂದ ನನಗೆ ಸಜೆಸ್ಟ್ ಮಾಡಿದ್ರು, ಈ ಥರ ನಮ್ಮ ಲ್ಯಾಂಡ್ ಬಗ್ಗೆ ಎಲ್ಲ ತಿಳ್ಕೊಂಡು ಯಾವ ಗಿಡ ಪ್ಲ್ಯಾಂಟ್ ಮಾಡಿದ್ರೆ ಅದು ಚೆನ್ನಾಗಿ ಇಂಪ್ರೂವ್ ಆಗಿ ಡೆವಲಪ್ ಆಗುತ್ತೆ ಅಂತೆಲ್ಲ ತಿಳ್ಕೊಂಡು ಅವ್ರ ಜೊತೆ ಒಂದು ಹಾಫ್ ಆನ್ ಅವರ್ ಡಿಸ್ಕಷನ್ ಮಾಡಿದ್ದೀವಿ ನಾವು ಆನ್ಲೈನಲ್ಲೇ ಕಾನ್ಫರೆನ್ಸ್ ಕಾಲಲ್ಲಿ. ಆಮೇಲೆ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಸರ್ ಅವರು. ಸರ್, ನಾನೇ ಒಬ್ರಿಗೆ ಹೇಳಿ ಅವರು ಒಂದು 1200 ಟೀ ಕುಡ್ ಪ್ಲ್ಯಾಂಟ್ಸ್ ತಂದಿದ್ದಾರೆ, ಅವ್ರನ್ನ ಪ್ಲ್ಯಾಂಟೇಷನ್ ಮಾಡಿಲ್ಲ, ನೆಕ್ಸ್ಟ್ ಡೇ ಪ್ಲ್ಯಾಂಟೇಷನ್ ಮಾಡಬೇಕು ಅಂತ ನೀರು ಹಾಕೊಂಡು ಅಲ್ಲೇ ಸೇವ್ ಮಾಡಿದ್ದಾರೆ ಅನಿಸುತ್ತೆ. ಸರ್, ಅದಂದರೆ ಮಳೆಗಾಲ ಎಂಡಿಂಗ್ ಆಗುತ್ತೆ ನನಗೆ ಗೊತ್ತಾಗುತ್ತೀಗ, ಅದು ಪ್ಲ್ಯಾಂಟೇಷನ್ ಮಾಡಿದ್ರೆ ಗಿಡ ಇದಾಗೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ನೆಕ್ಸ್ಟ್ ಇಯರಲ್ಲಿ ಮಾಡೋಣ ಅಂತ ಒಂದು ಇಬ್ಬರು ಮೂರು ಹೇಳಿದರು. ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ವಿ ಸರ್, ನೆಕ್ಸ್ಟ್ ಇಯರ್ ಇನ್ನೂ ಜಾಸ್ತಿ ಜನ ಗಿಡಗಳು ನೆಡ್ತಾರೆ ಸರ್. ಅದೇ ಸರ್, ನಾವು ನಮ್ಮ ಮಾಮೂಲಿ ಬೆಳೆ ಎಲ್ಲ ಮಿಶ್ರ ಬೆಳೆ ಬೆಳ್ಕೊಬೋದು, ಏನು ಬೇಕೋ ನಮಗೆ. ಗಿಡ ಪ್ಲ್ಯಾಂಟೇಷನ್ ಮಾಡಿದ್ರು ಕೂಡ ಬದುಗಳಲ್ಲಿ ಮತ್ತು 30 ಫೀಟ್ಗೆ ಒಂದೊಂದು ಗಿಡ ಹಾಕ್ಕೊಂಡ್ರು ಮಧ್ಯೆ ಮಿಶ್ರ ಬೆಳೆ ಬೆಳ್ಕೊಬೋದು. ಅದು ಸರ್, ಈಗ ರಾಗಿ, ತೊಗರಿ ಮತ್ತು ಅಳಸಂಡಿ, ಅವರೆ ಅಷ್ಟು ಬೆಳೀವಿ ಸರ್. ಮನೆ ಸಂಸಾರಕ್ಕೇನು ಪ್ರಾಬ್ಲಮ್ ಆಗೋದಿಲ್ಲ ಅದರಿಂದ. ಮತ್ತು ಇದು ನಾವು ಮೇಂಟೈನ್ ಮಾಡೋದು ಕೂಡ ಈಸಿ, ಬರೀ ನೀರು ಒಂದು ಕೊಟ್ಕೊಂಡು ಹೋದರೆ ಸಾಕು, ಬೇರೆ ಗಿಡಗಳಿಗೆ ಬೆಳೆಗಾಗ್ದಂಥ ಗೊಬ್ಬರನ ಕೂಡ ಇದರಲ್ಲೂ ಕೂಡ ಬೆಳ್ಕೊತವೆ. ಅದರಲ್ಲೇ ನೀರೊಂದು 2-3 ವರ್ಷ ಬೇಸಿಗೆ ಕಾಲದಲ್ಲಿ ಮೇಂಟೈನ್ ಮಾಡ್ಕೊಂಡ್ರೆ ಆಮೇಲೆ ಮಳೆಗಾಲದಲ್ಲೇ ಅದು ಗಿಡ ಬೆಳ್ಕೊಳ್ಳುತ್ತೆ. ಮತ್ತು ಅಟ್ ಎ ಟೈಮ್ ಒಂದೇ ಗಿಡ ಎಲ್ಲ ಕೂಲಿಗೆ ಬರೋದ್ರಿಂದ ಒಂದು ಬಿಗ್ ಅಮೌಂಟು ಕೂಡ ಸ್ವಲ್ಪ ಸಿಗುತ್ತೆ, ಇಂಪ್ಯಾಕ್ಟ್ ತುಂಬ ಆಗುತ್ತೆ ಸರ್. ಏನಾಗುತ್ತೆ ಅಂದರೆ ಯಾರಿಗೂ ಇದ್ರ ಬಗ್ಗೆ ಗೊತ್ತಿಲ್ಲ, ಅಂದರೆ ನಾವು ಸಪ್ರೇಟಲ್ಲಿ ನರ್ಸರಿಗಳಲ್ಲಿ ಪ್ಲ್ಯಾಂಟೇಷನ್ ತಂದು ಗಿಡಗಳನ್ನ ಮಾಡಬೇಕು ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಬಟ್ ಇದರಲ್ಲಿ ಸಹಾಯಧನ ಸಿಗೋದ್ರ ಜೊತೆಗೆ ಗಿಡಗಳು ಚೀಪ್ ಆಗಿ ಕಮ್ಮಿ ರೇಟ್ ಕಮ್ಮಿ ಬೆಲೆಗೆ ಸಿಗುತ್ತೆ. ಆದ್ದರಿಂದ ಬೆಳೆ ಬೆಳೆಯೋದು ಅಂದರೆ ನಾವು ಯಾವಾಗ ಇನ್ವೆಸ್ಟ್ ಮಾಡ್ತಾ ಇರಬೇಕು, ಬಟ್ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ಡೆವಲಪ್ ಮಾಡ್ಕೊಂಡೋದ್ರೆ ನಮಗೇನು ಎಕ್ಸ್ಪೆನ್ಸಿವ್ ಅನ್ಸಲ್ಲ. ಅದರಿಂದ ಅಟ್ ಎ ಟೈಮ್ ಒಂದೇ ಇನ್ವೆಸ್ಟ್ಮೆಂಟ್ ಸಿಗುತ್ತೆ ನಮಗೆ.